ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ಒಂದು ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಇವತ್ತಿನ ಲಾಗಲ್ಲಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥ ಒಂದು ಪ್ರಾಡಕ್ಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಸ್ ಫ್ರೆಂಡ್ಸ್, ಇವತ್ತಿನ ಲಾಗಲ್ಲಿ ನಾನು ನಿಮಗೆ ಒಂದು ಡ್ರೈಯರ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಈ ಡ್ರೈಯರು ಸಿಕ್ಕಾಬಟ್ಟೆ ಒಂಥರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದರಲ್ಲಿ ಡಿಫ್ರೆಂಟ್ ಆಗಿರುವಂತಹ ಆಪ್ಷನ್ಸ್ಗಳು ಕೂಡ ಇದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟ್ ಇದ್ರ ಬಗ್ಗೆ, ಈ ಡ್ರೈಯರ್ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಒಂದು ಬ್ರ್ಯಾಂಡ್ ಬಂದ್ಬಿಟ್ಟು ಫಿಲಿಪ್ಸ್ ಅವ್ರದ್ದು ಬೈ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ಹೇರ್ ಡ್ರೈಯರು ಏನೆಲ್ಲ ಆಪ್ಷನ್ಸ್ ಇದೆ, ನಿಮ್ಮೆಲ್ಲರಿಗೂ ಏನು ಯೂಸ್ ಆಗುತ್ತೆ ಮತ್ತು ಹೆಂಗಿದೆ, ಈಸಿ ಕೇರ್ ಅಂತಲೇ ಹೇಳ್ಬೋದು. ಇದೊಂಥರ ಹೇರ್ ಡ್ರೈಯರು. ಸೊ ಕಂಪ್ಲೀಟಾಗಿ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗೆ ಈ ಒಂದು ಪ್ರಾಡಕ್ಟು ನಾನು ನಿಮಗೆ ತಿಳಿಸ್ತಾ ಇರುವಂತಹ ಒಂದು ಪ್ರಾಡಕ್ಟ್. ಇದು ಯಾವುದೇ ಥರ ಪೇಯ್ಡ್ ಪ್ರಮೋಷನ್ ಆಗಲಿ ಸ್ಪಾನ್ಸರ್ಶಿಪ್ ಆಗಿ ಆಗಿಲ್ಲ. ಸೊ ಸ್ವತಃ ಯೂಸ್ ಮಾಡಿರೋದ್ರಿಂದ ಇದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಸ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇರೋದು ಒಂದು ಪ್ರಾಡಕ್ಟ್ ಬಂದು ಆವಾಗಲೇ ಹೇಳಿದಂಗೆ ಫಿಲಿಪ್ಸ್ ಅವ್ರದ್ದು. ಯಾರೆಲ್ಲರೂ ಡ್ರೈಯರ್ನ ಸರ್ಚ್ ಮಾಡ್ತಾ ಇರ್ತಾರೆ, ಒಂದು ಒಳ್ಳೆ ಬೆಸ್ಟು ಬ್ರ್ಯಾಂಡೆಡ್ ಆಗಿರ್ಬೋದು, ಒಂದು ಒಳ್ಳೆ ಪ್ರಾಡಕ್ಟ್ ಆಗಿರ್ಬೋದು. ಸೊ ಯಾರಾದ್ರೂ ಈ ಥರ ಒಂದು ಫಿಲಿಪ್ಸ್ ಅಥವಾ ಯಾವುದಾದ್ರು ಒಂದು ಬ್ರ್ಯಾಂಡೆಡ್ ಆಗಿರುವಂತಹ ಪ್ರಾಡಕ್ಟ್ ಏನಾದ್ರೂ ನೀವೇನಾದ್ರೂ ಸರ್ಚ್ ಮಾಡ್ತಿದ್ರೆ ಖಂಡಿತವಾಗ್ಲೂ ಈ ಒಂದು ಪ್ರಾಡಕ್ಟ್ನ ನೀವು ಬೈ ಮಾಡ್ಬೋದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಕೂಡ ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತಾಯಿದ್ದೆ ಯಾವ ಒಂದು ಬ್ರ್ಯಾಂಡ್ ಅಂತ. ಸೊ ಇದು ಕೂಡ ಒಂದು ಬೆಸ್ಟ್ ಬ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಇದು ಇನ್ನು ಈ ಒಂದು ಏನೇನು ಫೀಚರ್ಸ್ ಇದೆ ಮತ್ತು ಇದ್ರ ಪ್ರೈಸ್ ಅಂತ ಎಲ್ಲದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆ ತನಕ ನಾನು ನೋಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತಡ ಮಾಡದೆ ನೋಡೋಣ ಬನ್ನಿ. ಎಸ್ ಫ್ರೆಂಡ್ಸ್, ಇದೊಂದು ಕಂಪ್ಲೀಟಾಗಿ ಫಿಲಿಪ್ಸ್ ಅವ್ರದ್ದು ಏರ್ ಡ್ರೈಯರ್ ಅಂತಲೇ ಹೇಳ್ಬೋದು. ಇನ್ನು ಇದು ವೋಲ್ಟೇಜ್ ಬಂದುಬಿಟ್ಟು 1200 ವ್ಯಾಟ್ಸ್ ಅಂತಲೇ ಹೇಳ್ಬೋದು. ವ್ಯಾಟ್ಸ್ ಬಂದು ಹಾಗೆ ಇದು ಒಂದು ಬೈ ಮಾಡಿರುವಂತಹ ಫಿಲಿಪ್ಸ್ದು ಏರ್ ಡ್ರೈಯರ್ ಕೋಡ್ ಬಂದು BHC010 ಅಂತಲೇ ಹೇಳ್ಬಿಟ್ಟು ಇದು 1200 ವ್ಯಾಟ್ಸ್ ಅಂತಲೇ ಹೇಳ್ಬೋದು. ತುಂಬಾ ಮತ್ತು ಇದು ಇನ್ನೊಂದು ಏನಂತಂದರೆ ಫೋಲ್ಡಬಲ್ ಇದೆ ಅಂತಲೇ ಹೇಳ್ಬೋದು. ಕೆಲವೊಂದು ಏನು ಇದು ಡ್ರೈಯರ್ ಬಂದುಬಿಟ್ಟು ಫೋಲ್ಡಬಲ್ ಇರೋದಿಲ್ಲ. ಇದು ನಿಮಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕ್ಯಾರಿ ಮಾಡೋದಕ್ಕೆ ಅಥವಾ ಒಂದು ಕಡೆ ಸೇಫಾಗಿ ಸೆಕ್ಯೂರ್ ಮಾಡೋದಕ್ಕೆ ತುಂಬಾ ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳ್ಬೋದು. ಫುಲ್ ಕಂಪ್ಲೀಟಾಗಿ ಫೋಲ್ಡಬಲ್ ಇದೆ ಅಂತಲೇ ಹೇಳ್ಬೋದು. ಮತ್ತು 3 ಫ್ಲೆಕ್ಸಿಬಲ್ ಸ್ಪೀಡ್ ಸೆಟ್ಟಿಂಗ್ ಇದೆ. ನಿಮಗೆ ಸ್ಪೀಡಲ್ಲೂ ಅಷ್ಟೇ 1 to 3ವರೆಗೂ ಆಪ್ಷನ್ಸ್ ಇದೆ ಇದನ್ನು ಸೆಟ್ ಮಾಡ್ಕೊಳ್ಳೋದಕ್ಕೆ. ಮತ್ತು ಕೂಲ್ ಹೇರ್ ಸೆಟ್ಟಿಂಗ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಫುಲ್ ಡ್ರೈ ಏನಾದ್ರೂ ಹೆವಿ ಇದ್ದರೆ, ಡ್ರೈ ಏನಾದ್ರೂ ಜಾಸ್ತಿ ಇದ್ದರೆ ಅದನ್ನು ಕೂಲ್ ಹೇರ್ ಆಗಿನೂ ಕೂಡ ನಾವು ಕನ್ವರ್ಟ್ ಮಾಡಿ ಸೆಟ್ಟಿಂಗ್ ಕೂಡ ಮಾಡ್ಕೋಬೋದು ಅಂತ ಒಂದು ಒಳ್ಳೆ ಆಪ್ಷನ್ ಇದೆ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಇನ್ನು ಇದ್ರದ್ದು ಏನಂತ ಹೇಳಿದ್ರೆ ರೇಟ್ ತಿಳಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಬಂದುಬಿಟ್ಟು MRP ಬಂದು 1695 ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರದ್ದು MRP ಬಂದುಬಿಟ್ಟು. ಹಾಗೆ ಈ ಒಂದು ಫಿಲಿಪ್ಸಲ್ಲಿ ಡಿಫ್ರೆಂಟ್ ಆಗಿರುವಂತಹ ಏರ್ ಡ್ರೈ ಇದೆ. ಅದರಲ್ಲೂ ಇದು ಬೆಸ್ಟ್ ಅಂತಲೇ ಹೇಳೋದಕ್ಕೆ ಅನ್ನೋದೊಂದು ನನ್ನ ಅಭಿಪ್ರಾಯ. 1695 ಇದ್ರದ್ದು MRP ರೇಟ್ ಬಂದುಬಿಟ್ಟು. ನೀವು ಔಟ್ಸೈಡು ಮಾಲ್ಸಲ್ಲೆಲ್ಲಾದ್ರೂ ಬೈ ಮಾಡ್ತೀರಾ ಅಂದರೆ ಸ್ವಲ್ಪ ನಿಮಗೆ ಡಿಸ್ಕೌಂಟ್ ಕೂಡ ಸಮ್ಟೈಮ್ಸ್ ಇರುತ್ತೆ. ಇನ್ನು ನೀವು ಆನ್ಲೈನಲ್ಲಿ ಏನಾದ್ರೂ ಅಮೆಝಾನಲ್ಲಿ ಏನಾದ್ರೂ ಪ್ರಿಫರ್ ಮಾಡೋದಾದರೆ ಸೊ ಅಮೆಝಾನಲ್ಲೂ ಕೂಡ ನಮಗೆ 1390 ರುಪೀಸ್ಗಳಿರುತ್ತೆ. ಕೆಲವೊಂದು ಸಲ ಆಫರ್ ಇದ್ದಾಗ ಅಮೌಂಟ್ ಕೂಡ ವೇರಿಯೇಷನ್ಸ್ ಆಗುತ್ತೆ. ಸೊ ಇದು ಒಂದು ಒಳ್ಳೆ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಇನ್ನು ಈ ಪ್ರಾಡಕ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ಅಲ್ಲಿ ಹಾಗೆ ಅವರೊಂದು ವ್ಯಾರಂಟಿ ಕಾರ್ಡನ್ನು ಕೂಡ ಕೊಟ್ಟಿದ್ದಾರೆ. ಇದು 2 years ವ್ಯಾರಂಟಿ ಬಂದು ಸೊ ಒಂದು ಕಾರ್ಡನ್ನು ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟು ಇದನ್ನು ಓಪನ್ ಮಾಡಿ ಇವಾಗ ತೋರಿಸ್ತೀನಿ ಹೇಗಿದೆ ಅಂತ. ಓಕೆ, ಈಗ ಒಂದು ಸ್ವಿಚ್ ಕೊಟ್ಟಿದ್ದಾರೆ. ನಾನು ಆವಾಗಲೇ ಹೇಳಿದಂಗೆ ಇದು ಕಂಪ್ಲೀಟಾಗಿ ಹೀಗೆ ಫೋಲ್ಡ್ ಮಾಡ್ಬೋದು, ಈಸಿಯಾಗಿಯೂ ಕೂಡ ಕ್ಯಾರಿ ಮಾಡ್ಬೋದು. ಸೊ ನೀವು ಯೂಸ್ ಮಾಡಬೇಕಾದ್ರೆ ಹೀಗೆ ಓಪನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನಾನು ಇಲ್ಲಿ ಇವಾಗ ಇದನ್ನು ಹಾಕ್ಬಿಟ್ಟು ತೋರಿಸ್ತೀನಿ. ಎಸ್
ಫ್ರೆಂಡ್ಸ್, ಇದು ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಡ್ರೈಯರ್ ಬಂದು ನಿಮಗೆ ಸ್ಪೀಡ್ ಡಿಫ್ರೆಂಟ್ ಆಗಿದೆ ಅಂತಲೇ, ಹೈ ಸ್ಪೀಡು, ಮೀಡಿಯಮ್ಮು, ಮತ್ತು ನೀವು ಸೌಂಡ್ ಕೇಳಿಸಿರುತ್ತೆ ಅನಿಸುತ್ತೆ. ನಾರ್ಮಲ್ ಒಂದು ಸ್ಪೀಡ್ ಕೂಡ ಒಂದು ಆಪ್ಷನ್ ಇದೆ. ಸೊ ತುಂಬಾ ಚೆನ್ನಾಗಿರುವಂತಹ ಡ್ರೈಯರ್ ಅಂತಲೇ, ಯಾರೆಲ್ಲ ಡ್ರೈಯರ್ನ ಸರ್ಚ್ ಮಾಡ್ತಿರ್ತೀರಾ ಖಂಡಿತವಾಗ್ಲೂ ಇದನ್ನು ಒಮ್ಮೆ ಟ್ರೈ ಮಾಡಿ. ತುಂಬಾ ಬೆಸ್ಟ್ ಬ್ರ್ಯಾಂಡೆಡ್ ಆಗಿರುವಂತಹ ಒಂದು ಏರ್ ಡ್ರೈಯರ್ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಡಿಫ್ರೆಂಟ್ ಆಗಿರೋ ಲಾಗ್ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್.